ಇನ್ನು ಮುಂದೆ ನಿಮ್ಮ ನೆಚ್ಚಿನ ಧಾರಾವಾಹಿಗಳ ಫುಲ್ ಎಪಿಸೋಡ್ಗಳು ಸನ್ ನೆಕ್ಸ್ಟ್ ಆಪ್ನಲ್ಲಿ ಮಾತ್ರ. ಚೆನ್ನಾಗಿಲ್ಲ, ಇನ್ನೊಂದು ಸಖತ್ತಾಗಿ ಬರೆಯವ. ನೀ ಮೋಹಿನಿ ನಾ ಮೋಹನ, ನಾವಿಬ್ಬರು ಸೇರಿದರೆ ಅದ್ಭುತ ಬೃಂದಾವನ. ಇದೆಲ್ಲ ಇನ್ನೂ ಚೆನ್ನಾಗಿ ಬರೀಬೇಕು. ಹೆಂಗ್ ಬರಿಬೇಕು ಅಂದ್ರೆ ನನ್ನ ಕವನ ನೋಡಿದ ಕೂಡ್ಲೇ ಆಹಾ ಮೋಹನ ಅನ್ಬಿಟ್ ನನ್ ಜೊತೆ ಓಡ್ ಬಂದ್ಬಿಡ್ಬೇಕು, ಅಷ್ಟ್ರ ಮಟ್ಟಿಗಿರ್ಬೇಕು. ನೀ ಮೋಹಿನಿ ಎತ್ತು ಅದೇ ಬರ್ತದಕ್ಕಪ್ಪ, ಬೇರೆ ಇನ್ನೇನಾದ್ರೂ ಬರಿಬೇಕು, ಇಲ್ಲಾಂದ್ರೆ ಪಿಕ್ಸ್ ಆಗ್ಬಿಡ್ತಾಳೆ. ಏನೋ ಬಿಸಾಕ್ದ. ನಾ ಮೋಹನ ನೀ ಮೋಹಿನಿ, ನಾವಿಬ್ಬರು ಸೇರ್ಕೊಂಡು ಅಥವಾ ಅದ್ಭುತ ವಾಹನ, ನಿನ್ನಂತ ಚೆಲುವೆಯ ನಾ ಕಂಡಿಲ್ಲ. ಏನು ಮೋಹನ ನೀನು, ನಿನ್ನ ಕಪಿ ಅನ್ಕೊಂಡಿದ್ದೆ, ನೀನು ಕವಿ ಆಗ್ತಿದ್ಯಾ? ಏನಪ್ಪ ಇಲ್ಲಿ ಬರ್ದಿದ್ಯಾ? ಓಹೋ ನಾ ಮೋಹನ ಓ ನೀ ಮೋಹಿನಿ ಓ ಆಹಾಹಾ, ಏ ಸಖತ್ತಾಗಿ ಬರ್ದಿದ್ಯಾ, ಆದ್ರೂ ಯಾರ್ದೋ ಕದ್ದಿದ್ಯಾ ಅನ್ಸ್ತಾ ಇದೆ. ಅಯ್ಯೋ ಅದು ಕದ್ದಿರೋದಲ್ಲ, ನಂದೇ ಓನ್ ಸೃಷ್ಟಿ. ಹೌದಾ? ಅಲ್ಲ ಗೌಡ್ರೆ, ನಮ್ಮ ಮೋಹಿನಿಯವ್ರನ್ನ ನೋಡಿದ್ರೆ ಎಂತವ್ರು ಬೇಕಾದ್ರೂ ಕವಿಗಳಾಗ್ಬಿಡ್ತಾರೆ. ಅಂತದ್ರಲ್ಲಿ ಕಲ್ ಬಂಡೆನು ಕೂಡ ಜೀವ ತಕೊಂಡು ಅವ್ರ ಮುಂದೆ ಬಂದು ನಿಂತ್ಕೊಬಿಡ್ತದೆ ಗೌಡ್ರೆ. ಅಪ್ಪ ಮೋಹನ, ನೀನೊಬ್ನೇ ಕವಿ ಆಗಿದ್ದೆ ನಮ್ ಕಣ್ಣಿಂದ ನೋಡಕ್ ಆಗ್ತಿಲ್ಲ, ಇನ್ನು ಕಲ್ಲು ಬಂಡೆಗೆ ಜೀವ ಬಂದು ಅದು ಕವಿ ಆಗ್ಬಿಟ್ರೆ ನೋಡಕ್ ಆಗಲ್ಲಪ್ಪ. ಗೌಡ್ರೆ ಡೋಂಟ್ ಅಂಡರ್ ಎಸ್ಟಿಮೇಟ್. ಅಪ್ಪ ಅದೇ ಬೇಕು ಕದಾ ತಗಿ ಸಮರ್ಥ. ನೋಡು ನೀನು ನಮ್ ಗುಲಾಬಿ ಮೇಡಮ್ ಅವ್ರನ್ನ ಲವ್ ಮಾಡಿ ಮದುವೆ ಆಗಿದ್ಯಾ, ಒಂದಿನ ಆದ್ರೂ ಹೀಗೆ ಪ್ರೇಮ ಪತ್ರ ಬರ್ದಿದ್ಯಾ? ಇವನ್ ನೋಡು ಮಾಲಿನಿ ಮೇಡಮ್ ಅವ್ರನ್ನ ಒನ್ ವೇ ಲವ್ ಮಾಡ್ತಿದ್ರು, ಎಷ್ಟು ಚೆನ್ನಾಗಿ ಪ್ರೇಮ ಪತ್ರ ಬರಿತಿದ್ದಾನೆ. ಗೌಡ್ರೆ ಅವನಿಗೆ ತಲೆ ಕೆಟ್ಟಿದೆ ಅಂತ ನನ್ಗೂ ತಲೆ ಕೆಟ್ಟಿದ್ಯಾ? ಈಗಿನ ಟೆಕ್ನಾಲಜಿ ಎಷ್ಟು ಇಂಪ್ರೂವ್ ಆಗಿದೆ, ಅದನ್ನ ಯೂಸ್ ಮಾಡ್ಕೊಳ್ಳೋದು ಬಿಟ್ಟು ಇನ್ನು ಪತ್ರ ಬರಿತಿದ್ದಾನೆ ಅಂತಂದ್ರೆ ಏನಂತ ಹೇಳಿ? ಹಂಗ್ ಹೇಳ್ಬೇಡಿ ಸರ್, ಟೆಕ್ನಾಲಜಿ ಎಷ್ಟೇ ಇಂಪ್ರೂವ್ ಆಗಿದ್ರು ನಮ್ಮ ಮನಸ್ಸಿನ ಭಾವನೆಗಳನ್ನ ಹಂಚ್ಕೊಳ್ಳಕ್ಕೆ ಇಂಥ ಪೇಪರ್ಗಳೇ ವಾಸಿ. ಯಾಕಂದ್ರೆ ಇದನ್ನ ಯಾರು ಕದಿಯಕ್ಕೂ ಹಾಕಿಲ್ಲ, ಇದನ್ನ ಶೇರ್ ಮಾಡಕ್ಕೂ ಹಾಕಿಲ್ಲ. ಬೇಕು ಅಂತಂದ್ರೆ ಅದನ್ನ ಮನ್ಸೊಳಗ್ ಹಾಕೊಂಡು ಪಿರುತಿ ಮಾಡ್ಬೋದು, ಬ್ಯಾಡ ಅಂದ್ರೆ ಬಿಸಾಕ್ಬೋದು. ಈ ಬುದ್ಧಿವಂತಿಕೆ ಎಲ್ಲ ನಮ್ಮ ಹತ್ರ ಬೇಡಮ್ಮ. ನೀನು ಮಾಲಿನಿ ಅವ್ರಿಗೆ ಯಾವ ಪತ್ರನು ಕೊಡೋದ್ ಬೇಡ. ನೀನ್ ಒಂದ್ ವೇಳೆ ಕೊಟ್ರು ಅವ್ರು ಅದನ್ನ ಈಸ್ಕೊಳ್ಳೋದಿಲ್ಲ, ನಿನ್ ಹತ್ರ ಈಸ್ಕೊಂಡ್ರು ಸರ್ರ ಅಂತ ಅರ್ದು ಬಿಸಾಕ್ಬಿಡ್ತಾರೆ. ತಪಸ್ ಮಾಡಿದ ತಕ್ಷಣ ದೇವ್ರು ಪ್ರತ್ಯಕ್ಷ ಆಗ್ಬಿಡ್ತಾನ, ದೇವ್ರು ನಮ್ಮ ಭಕ್ತಿ ಎಷ್ಟೈತೆ ಅಂತ ಚೆಕ್ ಮಾಡಿ ದೇವ್ರು ವರ ಕೊಡ್ತಾನೆ. ಹಂಗೆಯ ನನ್ ಪ್ರಯತ್ನ ನಾನ್ ಮಾಡ್ತಾ ಇರ್ತೀನಿ. ಒಂದಲ್ಲ ಒಂದಿವಸ ನನ್ನ ಪ್ರೀತಿನ ಮೆಚ್ಚಿ ಮೋಹಿನಿ ಅವರು ಬಂದೇ ಬರ್ತಾರೆ. ಅಪ್ಪ ಮೋಹನ ತುಂಬಾ ಸ್ಪೀಡ್ ಹೋಗ್ತಿದ್ಯಾ, ಸ್ವಲ್ಪ ಸ್ಪೀಡ್ ಲಿಮಿಟ್ ಇರ್ಲಿ, ಇಲ್ಲ ಅಂದ್ರೆ ಟಚಿಂಗ್ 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 ಆಗಿ ಆಕ್ಸಿಡೆಂಟ್ ಆಗ್ಬಿಡುತ್ತೆ. ನನ್ನ ಹತ್ರ ಸೇಫ್ಟಿ ಜಾಕೆಟ್ ಇದೆ, ಅದ್ನ ಹಾಕೊಂಡು ಡ್ರೈವ್ ಮಾಡ್ತೀನಿ ಬಿಡಿ ಗೌಡ್ರೆ. ನೋಡ್ರೆ ಇವ್ನ್ ಬಿಟ್ರೆ ಇದೇ ತರ ಹರಿಕತೆ ಮಾತಾಡ್ಕೊಂಡೇ ಇರ್ತಾನೆ. ಮೊದ್ಲು ನಾವು ಬಂದಿರೋ ವಿಷಯ ಏನು ಅಂತ ಹೇಳಿ ನೋಡಪ್ಪ. ಮೋಹನ ಹೇಳಿ ಗೌಡ್ರೆ. ನಾವು ಮನೆಯವರೆಲ್ಲ ಸೇರ್ಕೊಂಡು ಒಂದು ವಾರ ಹೊರಗಡೆ ಟೂರ್ಗ್ ಹೋಗ್ತಾ ಇದೀವಿ, ಹಾಗಾಗಿ ನೀನ್ ಆದಷ್ಟು ಬೇಗ ಮನೆಯಿಂದ ತೊಲಗು. ನೀವು ಟ್ರಿಪ್ ಹೋದ್ರೆ ನಾನೇ ಹೋಗ್ಬೇಕು ಗೌಡ್ರೆ, ನನ್ನ ಮೋಹಿನಿ ಅವ್ರು ಬಂದ್ರೆ ನಾನು ಹೋಗೋದು ಅಂತ ಹೇಳಿದಿನಲ್ವಾ.